ಓಂ ಶ್ರೀ ಗುರುಭ್ಯೋ ನಮಃ. ಕುಟುಂಬ ನಿರ್ವಹಣೆಗೆ ನೀವು ದುಡಿಯುತ್ತಿರುವಂತಹ ಸಂಪಾದನೆ ಸಾಕಾಗದೆ ಆರ್ಥಿಕ ಸಮಸ್ಯೆಯಿಂದ ಸಂಕಷ್ಟಕ್ಕೀಡಾಗಿದ್ದರೆ ಒಂದು ದಿನ ಶುಭ ತಾರಾಬಲ ಚಂದ್ರಬಲದಂದು ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ 21 ಗರಿಕೆಯಿಂದ ಮಂತ್ರ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ಕೆಂಪು ಹೂಗಳನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರಾಧನೆ ಮಾಡಿ ನೈವೇದ್ಯವನ್ನು ಮಾಡಿ. ನಂತರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಕುಲದೇವರಿಗೆ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ ಧೂಪ ದೀಪದೊಂದಿಗೆ ಆರಾಧನೆ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆಯಿಂದ ನೈವೇದ್ಯ ಮಾಡಿ. ಪ್ರತಿನಿತ್ಯ ಸಂಕಲ್ಪದೊಂದಿಗೆ ಓಂ ಶ್ರೀಂ ಲಕ್ಷ್ಮೀದೇವಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಪೂಜಾದಿ ಜಪಗಳನ್ನು ಪ್ರತಿನಿತ್ಯ ಸೂರ್ಯೋದಯದೊಳಗಾಗಿ ಮಾಡಿ ಮುಗಿಸಿ. ಶನಿವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ನಂತರ ಮನೆಯ ಹತ್ತಿರದಲ್ಲಿರುವ ಅರಳಿ ವೃಕ್ಷದ ಬಳಿ ಬಂದು ವೃಕ್ಷದ ಬುಡವನ್ನು ಸ್ವಚ್ಛ ಮಾಡಿ ನೀರನ್ನು ಪ್ರೋಕ್ಷಣೆ ಮಾಡಿ ಒಂದು ಸಣ್ಣದಾದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ಅರಳಿ ಎಲೆ ಇಟ್ಟು ಮಣ್ಣಿನ ಹೊಸ ಹಣತೆಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಚ್ಛವಾದ ಹತ್ತಿಯಿಂದ 2 ಬತ್ತಿಯನ್ನು ಮಾಡಿ ಹಣತೆಯೊಳಗೆ ಇಟ್ಟು ಸಾಸಿವೆ ಎಣ್ಣೆಯನ್ನು ಹಾಕಿ ಆ ದೀಪವನ್ನು ಅರಳಿ ಎಲೆಯ ಮೇಲೆ ಇಟ್ಟು ಅರಿಶಿನ ಕುಂಕುಮ ಹೂಗಳಿಂದ ಅಲಂಕರಿಸಿ ಭಕ್ತಿಯಿಂದ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ದೀಪವನ್ನು ಬೆಳಗಿಸಿ. ನಂತರ ಧೂಪ ಮತ್ತು ದೀಪದಿಂದ ಆರತಿಯನ್ನು ಬೆಳಗಿ ನೈವೇದ್ಯ ಮಾಡಿ ನಂತರ ಭಕ್ತಿಪೂರ್ವಕವಾಗಿ ಮನದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಅರಳಿ ವೃಕ್ಷವನ್ನು 11 ಬಾರಿ ಪ್ರದಕ್ಷಿಣೆ ಮಾಡಿ ಮನೆಗೆ ಹಿಂತಿರುಗಿ ಬನ್ನಿ. ಹೀಗೆ 48 ದಿನದಲ್ಲಿ ಎಷ್ಟು ಬಾರಿ ಶನಿವಾರ ಬರುತ್ತವೆಯೋ ಅಷ್ಟು ಶನಿವಾರ ದಿನಗಳಂದು ಈ ದೀಪವನ್ನು ಬೆಳಗಿಸಿ. ಹೀಗೆ ಸಂಧ್ಯಾ ಕಾಲದಲ್ಲಿ ದೀಪ ಬೆಳಗಿಸುವುದರಿಂದ ಸಾಡೆ ಸಾತಿ ದುಷ್ಪರಿಣಾಮ ಕಷ್ಟಗಳು ದೂರವಾಗುವುದು ಹಾಗೂ ಶನಿವಾರದ ಸಂಧ್ಯಾ ಕಾಲದಲ್ಲಿ ಮಾತೆ ಶ್ರೀ ಮಹಾಲಕ್ಷ್ಮಿ ಸ್ವಯಂ ವಿಷ್ಣು ಭಗವಾನನನ್ನು ನೋಡಲು ಬರುವಳೆಂದು ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಈ ಸಂಧ್ಯಾಕಾಲವು ಚಮತ್ಕಾರವನ್ನುಂಟು ಮಾಡುವ ಸಮಯವಾಗಿದ್ದು ಶ್ರೀ ಲಕ್ಷ್ಮೀ ದೇವಿಯನ್ನು ಸ್ಮರಿಸಿ ಓಂ ಶ್ರೀಂ ಲಕ್ಷ್ಮೀದೇವಿಯೇ ನಮಃ ಎಂಬ ಮಂತ್ರವನ್ನು ಪಠಣೆ ಮಾಡುತ್ತಾ ಬನ್ನಿ. ಎಲ್ಲ ರೀತಿಯ ಅನುಕೂಲಗಳಾಗಿ ಹಣದ ಸಮಸ್ಯೆಯು ನಿವಾರಣೆಯಾಗುತ್ತದೆ. 48 ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ನಂಬಿಕೆಯಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದರೆ ಲಕ್ಷ್ಮೀದೇವಿಯ ಅನುಗ್ರಹವಾಗಿ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.